ದೇವಿ ಶಕ್ತಿಯೇ ನಮಃ ದುರ್ಗಾಯೇ ನಿಮಿಷಬೇಡ ನಿನ್ನ ಭಾಗ್ಯದ ವೃತ್ತು ಮಾಡುವ ದೋಷಿ ಅವರ ತಂದೆ ಬರ್ತಿದ್ದ ಆತಕ್ಕೆ ಮತ್ತೊಮ್ಮೆ ಹೇಳು ನೀನು ನನ್ನ ತಂದೆ ಇಲ್ಲ ಅವನು ನಿನಗೆ ತಂದೆ ಅಲ್ಲ ಅವನು ನಿನಗೆ ತಂದೆ ಇಲ್ಲದ ಮೇಲೆ ಹೋದರೆ ಏಳು ಸತಿ ನೀನು ನನ್ನ ಮಗಳ ಯಜ್ಞ ಶಾಲೆಯಲ್ಲಿ ಅಲಂಕೃತ ಋಷಿಗಳಿಗೆ ಅಲ್ಲಿ ಕುಳಿತ ವಿಷ್ಣು ಮೇಲಾದ ದೇವತೆಗಳಿಗೆ ನೀನು ಮಾತ್ರ ಓ ಮಾಗ್ನಿ ಪಾತ್ರೆಯಲ್ಲಿ ಕೈ ಕೈ ತೊಳೆದಿರುವ ಯಜ್ಞೇಶ್ವರನಿಗೆ ನನ್ನ ಪತಿ ಅಲ್ಲವೇ ಚೈತನ್ಯ ಸ್ವರೂಪ ಹರದಿ ಸಾರಿತ ತೊಳಿಸುವ ಚಂಡದೆ ಹರದಿ ಸಾರಿತ ತೊಳಿಸುವ ದುರಾತ್ಮಗಳ ವಿಘಾತಿಸುವ ಕರುಪುವನು ಹರನಾತು ಕಳರಿಸುವ ಬಿ ಕರದಿಸುವ ವಚೇದುತ್ತೇಯ ಪರಿಸ್ಥಿತಿ ಕರದಿಸುವ ಕುಲವೋ ವಿಧ ವಿಧ ಭಯದಳು ಹೃದಯ ದಿನದವನು ಪರಿಸ್ಥಿತಿ ಕರದಿಸುವ ಕುಲವೋ ಹೃದಯವ ಸೇರಿಸುವನು ಹೃದಯವ ಸೇರಿಸುವನು ಹಸಿಂಕಲದ ಸಿದ್ಧಾಂತವನ್ನು ಕರದಿಸುವ ವಚೇದುತ್ತೇಯ ಹರನಾತು ಕಳರಿಸುವ ಬಿ ಕರದಿಸುವ ಯಜ್ಞಕ್ಕೆ ನಿನ್ನ ಋತಾಕಾಂಕ್ಷೆಯನ್ನು ನಿಲ್ಲಿಸು. ದಕ್ಷ ಯಜ್ಞದ ಭೂತೇಶನಲ್ಲವೇ ಈ ದಕ್ಷ ಬ್ರಹ್ಮ. ಅಲ್ಲಿ ಕಾಣುತ್ತಿರುವ ಭೃಗುದೇವನ ಯಜ್ಞಾಧಿಕಾರಿಯು ಸತಿ ಕ್ಷಮಿಸಿರುವನು. ಎಚ್ಚರಿಕೆ. ಭಯಂಕರವಾದ ಕಾಡಿನಲ್ಲಿ ಅದ್ಭುತ ಹರಿವ ನದಿಗಳಿಂದ ಪ್ರವಾಹಿಸಿಕೊಂಡು ನಿನ್ನಂತಹ ದಕ್ಷರು ಕೋಟಿ ಕೋಟಿ ಒಳಗೆ ನಾಶವಾಗಿ ಹೋಗುತ್ತಿರುವರು. ಉರ್ಥರೆ ಯಾವ ಮಹಾವೀರನು ತನ್ನ ಧರ್ಮವನ್ನು ಸಾರ್ಥಕಪಡಿಸಿಕೊಳ್ಳಬೇಕೆಂದ ಒಂದು ಅಭಿಲಾಷೆಯಿಂದ ಒಂದು ದುರಂತ ನಕ್ಷೆಯನ್ನು ನಿರ್ಮಿಸಿರುವನ ಓ ಗಂಗಾ ಅದೊಂದು ಭಯಂಕರ ನಕ್ಷೆಯಿಂದ ಅದೊಂದು ಗಂಗಾ ಪ್ರವಾಹದವರ ತನಕ ಸಾಧ್ಯ ಇಲ್ಲ. ಅಂತ ಒಂದು ಭಯಂಕರವಾದ ಗಂಗಾಜಲದಲ್ಲಿ ನಿನ್ನಂತಹ ದಕ್ಷಗಳು ಕೋಟಿ ಕೋಟಿ ಒಳಗೆ ನಾಶವಾಗಿ ಹೋಗುತ್ತಿರುವರು. ಗೌರಿ ಗಣವಂತ ನಿಲ್ಲು ಗಣಚಂಚಲೆ ಗೌರಿ ಗಣವಂತ ನಿಲ್ಲು ಗಣಚಂಚಲೆ ಘೋರಲ್ಲಿ ಹಾರಿಕೊಳ್ಳುವ ಶಿವನ ಘೋರಲ್ಲಿ ಹಾರಿಕೊಳ್ಳುವ ಶಿವನ ತಿರನೆನ್ನೊಳ ಗೌರಿ ಗಣವಂತನೇ
ದಕ್ಷಗದ ಹವಲೆ ಭಿಕ್ಷುಕನನ್ನು ಕಳೆದ ಭಿಕ್ಷುಕಿ ಏನಂದೆ? ಭಿಕ್ಷುಕನನ್ನು ಕಳೆದ ಭಿಕ್ಷುಕಿ ಪದ್ಮಾಕಾರದಲ್ಲಿ ವಾಸ ಮಾಡುವ ಕಪ್ಪೆಯು ಪದ್ಮಗಂಧವನ್ನು ಬಲ್ಲದೆ ಅವನೇನು ಬಲನು ನಿನ್ನ ದರಿದ್ರ ಪ್ರತಿಪರಿಸುವನು ಈ ದಕ್ಷ ಬಾಂಧವದ ವಿಮಾನವನ್ನು ದಕ್ಷ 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 ದಸಗೆಟ್ಟು ಅಂಬಲಿಸಬೇಡ. ದರಿದ್ರ ಪುಣ್ಯನಿಗೆ ಉಪರಿಸುವನು. ಯಾವ ಶಿವ ಎಂಬ ರಕ್ಷಣೆಗಳನ್ನು ಅಂತ್ಯ ಕಾಲದಲ್ಲಿ ಉಚ್ಚರಿಸಿ ರವರವಾದಿ ಕುಂಬಿ ಪಾತಕವೆಂಬ ನರಕಗಳನ್ನು ನಿವಾರಿಸಿಕೊಳ್ಳುವರು. ಅಂತಹ ನನ್ನ ಶಿವನಾಮವೇ ನಿನಗೆ ವಿಷವಾದ ಮೇಲೆ ನಿನಗೆಲ್ಲಿಂದ ಬರಬೇಕು? ನೆಮ್ಮದಿ. ನಿನ್ನ ಪತಿ ಪರಶಿವನ ರಕ್ತರೇ ಅಜ್ಜರಸ, ಅವನ ಮಹತ್ತರವಾದ ಕರುಳುಗಳೇ ಯಜ್ಞ ಕುಂಡ, ಕಠಿಣವಾದ ಮೂಳೆಗಳೇ ಹೊಟ್ಟಿಲು, ಸಣ್ಣ ಸಣ್ಣ ಗ್ರಂಥಗಳೇ ತಿಲೆಗಳು, ಬೆರಳುಗಳೇ ಯಜ್ಞೇಶ್ವರನ ಪ್ರತಿಷ್ಠೆ ಮಾಡುವ ಸಂವಿತ್ತುಗಳು, ಆ ದೂರ್ಜತೆಯ ಕೇಶರಾಶಿಗಳೇ ಧರ್ಮಾಂಶಗಳು, ಅವನನ್ನು ಸುತ್ತುಗಟ್ಟಿರುವ ಅಷ್ಟಮಹಾಕೋಟಿ ಅಂಗಗಳೇ ಈ ಯಜ್ಞಕ್ಕೆ ಆವಿರ್ಭಾಗವೆಂದು ಭಾವಿಸಿರುವ ಯಜ್ಞವನ್ನು ನೋಡುತ್ತವ್ರಿ. ಯಜ್ಞವನ್ನು ನೀನು ನೋಡು. ನನ್ನ ಮಹಾದೇವನ ನುಡಿಗಳಿಂದ ನಿಷಿದ್ಧವಾಗಿರುತ್ತದೆ. ನಿನಗೆ ಎಷ್ಟು ಬಾರಿ ಬುದ್ಧಿ ಹೇಳಿದರೂ ಬುದ್ಧಿ ಬಾರದಂತೆ ಕಾಣ್ತಿರುವುದು. ವಿನಾಶ ಕಾಲ ವಿಪರೀತ ಬುದ್ಧಿರುವಂತೆ ನಿನ್ನ ಕೇರನ್ನು ನೀನೇ ಸಲ್ಲಿಸಿಕೊಳ್ಳುವೆ. ಪರಮೇಶ್ವರ ಶಂಕರ, ನಾ ಮಾಡಿದ ಅಪರಾಧವನ್ನು ಮನಸ್ಸು ನಿನ್ನ ಆಜ್ಞೆ ಮೀರಿ ತಂದೆ ಮನೆ ಮೋಸವು ನೋಡಲು ಬಂದಿದ್ದೆ. ನನ್ನ ಮಹಾ ಅಪರಾಧವಾಯಿತು. ಶಂಕರ ಅಪರಾಧವೇನು ಮನ್ನಿಸೋ ದೇವಾ, ಸಹಿಸೇನಾ ಪ್ರಳಯ ರುದ್ರನೇ ಬಾ, ಓಂ ತಾಂಡವೇಶ್ವರನೇ ಬಾ, ಓಲಪಾಣಿಯೇ ಬಾ, ಓಂ ಬಾಲಲೋಚನನೇ ಬಾ, ಹೊರೆಯ ಆರಿಸೋ ಕರುಣೆ ತೋರಿಸೋ ನ್ಯಾಯ ನೀತಿ ಉಳಿಸೋ ಏ ದೊಡ್ಡ ದೊಡ್ಡ ಧರಿಸೋ. ಪ್ರಳಯ ರುದ್ರನೇ ಬಾ, ಓಂ ತಾಂಡವೇಶ್ವರನೇ ಬಾ.
ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಹಾಲಾಹಲದ ಮಡುವಿನಿಂದ ಕೂಡಿದ ಮಹಾಯಜ್ಞಕ್ಕೆ ಓದಳಕೆ ಸತಿ ಪತಿಯ ಪ್ರೇಮಕ್ಕಿಂತಲೂ ಅವಿಚಾರದಿಂದ ಕೂಡಿದ ತಂದೆಯ ಪ್ರೇಮವೇ ಹೆಚ್ಚಾಯಿತೆ. ನನ್ನಲ್ಲಿ ವೈರತ್ವವನ್ನು ಸಾಧಿಸಿದ ದಕ್ಷನು ಮಗಳಲ್ಲಿಯೂ ಸಾಧಿಸಿರಬಹುದು. ಇದರಲ್ಲಿ ಅನೇಕ ಪರಿಭವವನ್ನು ಅನುಭವಿಸಬೇಕಾಗುತ್ತದೆ ನಮ್ಮ ಶರಣರು. ತಂದೆ ಪರಮಾತ್ಮ ಪರಿಭವ ಆಯಿತು. ಏನು ದಕ್ಷ ಬ್ರಹ್ಮಣ ಯಜ್ಞ ಶಾಲೆಯಲ್ಲಿ ಪರಿಭವ ಐತೆ ನಮ್ಮ ಶರಣರಿಗೆ. ಸಂಶಯನು ಪರಮಾತ್ಮ ಜಗನ್ಮಾತ ಆತ್ಮಜ್ಯೋತಿಯು ಕೂಡ ಬೆರೆತಳು. ಸಂಶಯ ದಕ್ಷ ಯಜ್ಞಕ್ಕೆ ಒಂದು ಬಾರಿ ಶ್ರಮಿಸಿದರೆ ಬಯಲೊಂದು ಚುಮ್ಮಿಸಿದನ ದಕ್ಷ. ಜೈ ವೀರಭದ್ರ. ಶಿವಶಂಕರ ಜೈ ಜೈ ದೇವ ವರಸುತ್ತ ಜನಕ ಪಿತನ ನಾನು ವರ ಭರಸಿವ ಭಜಕ. ಜೈ ಜೈ ದೇವ ವರಸುತ್ತ ಜನಕ ಪಿತನ ನಾನು ವರ ಭರಸಿವ ಭಜಕ. ಜೈ ಶಿವ ಮುದದಲ್ಲಿ ಪದಮುಖರ. ಜಯಿಸುವೆ ಮುದದಲ್ಲಿ ಮದಮುಖರ ಹೊರದಲ್ಲಿ ಬೇಡುವೆ ಶಿವನನುವ. ಜಯಿಸುವೆ ಮುದದಲ್ಲಿ ಮದಮುಖರ ಹೊರದಲ್ಲಿ ಬೇಡುವೆ ಶಿವನನುವ. ಜಯ ವಿಲಾಸವನ್ನು ಮುದದಲ್ಲಿ ತರುವೆ. ಜಯ ವಿಲಾಸವನ್ನು ಮುದದಲ್ಲಿ ತರುವೆ. ಮದ ಮದ ಮದರದು. ಜಯ ಜಯ ದೇವ ವರಸುತ್ತ ಜನಕ ಇದನ ನಾನು ವರ ಭರಸಿವ ಭಜಕ. ಜಯ ಜಯ ದೇವ. ಪರಮಾತ್ಮನಿಗೇನು ಮರ್ತಿಸುವನು ಅಪ್ಪಣೆ ಏನು? ವೀರಭದ್ರ ಕುಮಾರ ವಜ್ರ ಬಂಧನದಿಂದ ಉದ್ಭವಿಸಿದ ಧೀರ ಕಠೋರವಾಗಿ ಉಕ್ಕುತ್ತಿರುವ ನಿನ್ನ ಉಚ್ಛ್ವಾಸವನ್ನು ನಿಲ್ಲಿಸು. ಹುಟ್ಟಿದಾಗಲೇ ಸಮೀಪಿಸಿತು ಸರ್ವೇಶ್ವರ. ನನಗಿರುವ ಮಾತ್ತರವಾದ ಕಾರ್ಯವಾಗುವುದು. ಭಯಂಕರವಾದ ಕಾರ್ಯವೊಂದುಂಟು ವೀರಭದ್ರ. ಬಾಲೆಂದುದರ ಭಯವಿಲ್ಲ ಬ್ರಹ್ಮಾಂಡದಲ್ಲಿ ಈ ವೀರಭದ್ರನಿಗೆ. ಯಾವ ಮಹಾವೀರನು ತನ್ನ ಶಿವಧರ್ಮವನ್ನು ಸಾರ್ಥಕಪಡಿಸಿಕೊಳ್ಳುವಾಗ ಪರಮೇಶ್ವರನ ಜಟಾಜೂಟಾಗ್ರ ಭಾಗದಲ್ಲಿ ಜನ್ಮವೆತ್ತಿ ಈ ದಿವ್ಯ ಕನಕಾದ್ರಿ ವಜ್ರಶಿಲಾಗ್ರ ಭಾಗದಲ್ಲಿ ನಿಂತಿರಲು ಭಯವೆಲ್ಲಿಂದ ಬಂತು ದೇವ? ನಿನ್ನ ಪರಾಕ್ರಮಕ್ಕೆ ಭಂಗವಿಲ್ಲ ಕುಮಾರ. ಅವನ ಶಬ್ದವನ್ನು ಉಚ್ಚರಿಸಬಾರದು. ನೆನೆದುಕೊಂಡರೆ ದಾಕಿನಿ ಸಾಕಿನರಿಗೆ ಎರಬೇಕಾಗುತ್ತದೆ. ರುಂಡವನ್ನು ಕತ್ತರಿಸಿ ವೈದ್ಯನಿಕೆಯ ಮೊದಲಾದ ನರಕ ಕೋಪಗಳಿಗೆ ದಹಿಸಬೇಕಾಗುತ್ತದೆ. ಆ ಎಮ್ಮಾರಿಯಾದ ಮದಂದನನ್ನು ದಕ್ಷಪತಿ ಎಂದು ಕರೆಯುವರು. ಏನು ದಕ್ಷನು ಅಂತ ಬಲಶಾಲಿಯೇ? ದಕ್ಷನನ್ನು ಅಲ್ಲೆಗಳೆಯಬೇಡ ವೀರಭದ್ರ. ಬಲ್ಲಿತನಾದ ಭೃಗುಋಷಿಯೊಡನೆ ಕೂಡಿ ನನ್ನನ್ನು ಕೊಲ್ಲಲು ಮಾರಣ ಮಹಾಯಜ್ಞವನ್ನು ಹೂಡುತ್ತಿರುವನು. ಮಹೇಶ್ವರ, ಆ ದಕ್ಷ ಯಜ್ಞದ ವಿನಾಶಕ್ಕೆ ಹೋಗಲು ನನಗನುಜ್ಞೆಯನ್ನು ನೀಡಬೇಕೆಂದು ಬೇಡುವೆನು. ಆಗಲಿ ವಿಜಯ್ ಭವ. ರಣರಂಗದ ರಣರಂಗದ ದಕ್ಷನ ಚಿರವಾ
ದಣಿ ದಣಿದು ಒಯ್ದಾಡುವೆನು ದಣಿ ದಣಿದು ಒಯ್ದಾಡುವೆನು ಪನೆ ಪನೆಡೆಯಿಂದಲೇ ಕೊನೆ ಕೊನೆದು ತರುವುದಿರವ ಬರುವೆ ನಾನು ಪರದು ಬಾಗಿ ದಕ್ಷ ಜರವ ತರುದು ಬರುವೆ ನಾನು ಲೆಕ್ಕಿಸದೆ ಮೆರವೆಯಾಗ ಚಾಲೆಯನ್ನು ಬಂಧಿಸಿ ಲೆಕ್ಕಿಸದೆ ಮೆರವೆಯಾಗ ಚಾಲೆಯನ್ನು ಬಂಧಿಸಿ ಹಲವ ಮರೆತು ಜರವ ತರದುಗೊಳಿಸು ಬೇವೆ ಮುರಿದು ತೆರವ ತರಿದು ತರದುಗೊಳ್ಬ ಬೇಗ ಪರದು ಬಾಗಿ ತಕ್ಕ ತೆರವ ತರದು ಬರುವೆ ನಾನು ತರದು ಬರುವೆ ನಾನು ತರದು ಬರುವೆ ನಾನು ಊಟ ಭಾಗರನ್ನು ತಿಳಿದು ಈ ದಿವ್ಯ ಕನಕಾದ್ರಿಯ ದಟ್ಟವಾದ ತಪ್ಪಲನ್ನು ಕಳೆದು ಬಂದಂತಾಯಿತು. ಸಹೋದರ ಅಲ್ಲಿ ಕಾಣದೆ ದಕ್ಷಲೋಕ ಎಡೆ ಶಿವಹನ್ನು ಬ್ರಹ್ಮಾಂಡ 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 ಪುಡಿಗೈವೆ 7 ಜನಕ ವೀರಭದ್ರನೆಂದರೆ ಪರಶಿವ ಪದಕ ಬ್ರಹ್ಮಾಂಡ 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 ಪುಡಿಗೈವೆ 7 ಜನಕ ವೀರಭದ್ರನೆಂದರೆ ಪರಶಿವ ಪದಕ ಪರಶಿವ ಪದಕ ಪರಶಿವ ಪದಕ ವೀರಭದ್ರ ಪ್ರಳಯರುದ್ರನಂತೆಯ ವೀರಭದ್ರ ವೀರೇಶನ ಹಾಗೋಸಗ ಚಿತ್ರ ಚಿತ್ರ ಪ್ರಳಯರುದ್ರನಂತೆಯ ವೀರಭದ್ರ ವೀರೇಶನ ಹಾಗೋಸಗ ಚಿತ್ರ ಚಿತ್ರ ಬ್ರಹ್ಮಾಂಡ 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 ಪುಡಿಗೈವೆ 7 ಜನಕ ವೀರಭದ್ರನೆಂದರೆ ಪರಶಿವ ಪದಕ ಪರಶಿವ ಪದಕ ಪರಶಿವ ಪದಕ ಬ್ರಹ್ಮಾಂಡ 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 ಪುಡಿಗೈವೆ 7 ಜನಕ ವೀರಭದ್ರನೆಂದರೆ ಪರಶಿವ ಪದಕ ಪರಶಿವ ಪದಕ ಪರಶಿವ ಪದಕ ಪರಶಿವ ಪದಕ ಜೈ ಶಿವಶಂಕರ. ನಿಲ್ಲು ಕುಮಾರ, ಸ್ತಬ್ಧನಾಗು. ಅದ್ಯಾವ ನಿಷ್ಠೂರವಾದ ಮಾತು ನಿನ್ನದು? ನಿಷ್ಠುರವೇನು ದಕ್ಷ ಬ್ರಹ್ಮ? ತಾಯಿಯೇ ಗೌರಿ, ತಂದೆಯೇ ಶಿವ, ಇವರ ನಿಂದಾಸ್ಪದವಾದ ಯಜ್ಞನಾಶಕ್ಕೆ ಸಂಶಯವೇನು? ತಾಯಿಯು ಸತ್ತಳು, ತಂದೆಯು ಸಮಾಧಿಯಲ್ಲಿ ನಿಂತಿರುವನು. ನಾಶವಿಲ್ಲದ ಶಿವಶಕ್ತಿಯರಲ್ಲಿ ವಿನಾಶವನ್ನು ಕಲ್ಪಿಸುವ ಅಜ್ಞಾನಿ. ಬೇವು ಮೈ ಮೇಲೆ ಬೀಳುವುದಂತೆ ತಿಳಿಯದು ಅವಿವೇಕಿಯಾಗಬೇಡ. ಹುಚ್ಚುಂದನೆಯ ಭಕ್ತನೊಡನೆ ಅಮಂಗಳನಾದ ಮಾತನಾಡುವೆಯ? ನಿನ್ನ ದಂತಗಳಿಗೆ ಪ್ರಾಯಶ್ಚಿತ್ತ. ವಿಘಾತ ದಕ್ಷ ಪೂಜಾರನನ್ನು ವಿಘಾತಿಸಿದ ನಂದೀಶ, ಇದು ನಿನ್ನ ತನುಮನ ಮರಗಳನ್ನು ನನ್ನ ಯಜ್ಞ ಭೂಮಿಗೆ ಆವಿರ್ಭಾಗವನ್ನಾಗಿ ಮಾಡುವೆನು. ಸ್ಥಿರನಾಗು ದಕ್ಷ ಬ್ರಹ್ಮ. ಸ್ತಬ್ಧನಾಗು ವೀರಭದ್ರ. ದಿಗ್ದರ್ಶಕ, ಅದಾವ ನಿಷ್ಠುರವಾದ ಮಾತು ನಿನ್ನದನು. ಕಣ್ಮುಚ್ಚಿ. ಬಲೆ ಬಲೆ ದಕ್ಷ, ಅಳಿದು ಉಳಿದು ಕರ್ತವ್ಯದ ಕೊನೆಯಲ್ಲಿ ಯುದ್ಧಕ್ಕೆ ಸಿದ್ಧನಾಗು. ಸಿದ್ಧನಾಗು.
ಪರಮೇಶ್ವರ ಪ್ರತ್ಯಕ್ಷನಾಗು. ನಿನ್ನ ಸಾಹಸಕ್ಕೆ ಮೆಚ್ಚಿದರು ಕುಮಾರ. ದಕ್ಷ ಬ್ರಹ್ಮಣ ಶಿರಸ್ಸಲ್ಲಿ ಮಹಾದೇವ, ನನ್ನ 32 ಆಯುಧಗಳಿಂದ ಛೇದಿತವಾದ ಶಿರಸ್ಸು ಹಾರಿ ಯಜ್ಞಕುಂಡಕ್ಕೆ ಬಿದ್ದು ಅಗ್ನಿಯಲ್ಲಿ ಆಹುತಿ ಆಯಿತು. ಆ ಮೇಷರಾಶಿಯ ಶಿರಸ್ಸನ್ನು ಕಡಿದು ತಂದು ಈ ದಕ್ಷ ಬ್ರಹ್ಮಣಿಗೆ ಪ್ರತಿಷ್ಠೆ ಮಾಡು. ಪರಮೇಶ್ವರ, ಹೇ ದಯಮಯನಾದ ಶಂಕರ, ನಿನ್ನನ್ನು ನಿಂದಿಸಿ ನನ್ನ ಅಪರಾಧವನ್ನು ಮನ್ನಿಸಬೇಕೆಂದು ಬೇಡಿಕೊಳ್ಳು ಪರಮಾತ್ಮ. ದಕ್ಷ ಬ್ರಹ್ಮ, ಇನ್ನು ಮೇಲಾದರೂ ನನ್ನ ಭಕ್ತರ ಕಟ್ಟೆಯಲ್ಲಿ ಮೆರೆದು ವಿಖ್ಯಾತನಾಗು. ಭೃಗು ಋಷಿಯೇ, ಇನ್ನು ಮೇಲಾದರೂ ನನ್ನ ಇದೇಶ್ವರ ನಾದವನ್ನು ಜಪಿಸಿ ಸುಖದಿಂದ ಬಾಳಿರಿ. ಶಿವೋಹಂ. ಅಪ್ಪ ಹಲೋ ಪಾತ್ರಧಾರಿಗಳು ಬನ್ನಿ ಅಪ್ಪ, ಪಾತ್ರಧಾರಿಗಳು ಬನ್ನಿ, ಅಲ್ಲ ಪಾತ್ರಧಾರಿಗಳು. ಹಲೋ ಹೇ सुप्रकाश महापापनाश काशी विश्वनाथ दया सिंधु दाता काशी विश्वनाथ दया सिंधु दाता नमो पार्वती वल्लभा नीलकंठा नमो भूतनाथ नमो देवदेवा नमो भक्तपाला नमो दिव्य तेजा नमो भूतनाथ ಜನಗಣಮನ ಶ್ರೀ ಮಂಜರೇಂದ್ರ ಭಿಕ್ಷೆ ಸಮಾ ಸ್ವಾಮಿ ಜೈಪರ ಬಸವಾದಿ ಪುರದ ಪಾರಕ್ಕೆ ಬಹುಪರ ಶ್ರೀ ಶ್ರೀ ಬೆಳಗ್ಗೆ ರಂಗದ ಸ್ವಾಮಿ ಬೆಳಕಿಗೆ ಶ್ರೀ ಶ್ರೀ ಬೆಳಗ್ಗೆ ರಂಗದ ಸ್ವಾಮಿಗೆ ಶ್ರೀ ಶ್ರೀ ಬೆಳಗ್ಗೆ ರಂಗದ ಸ್ವಾಮಿಗೆ ಶ್ರೀ ಶ್ರೀ ತಾಯಿ ಚಾಮುಂಡೇಶ್ವರ ಪಾಲಕಿ ಶ್ರೀ ಶ್ರೀ ತಾಯಿ ಪಾದ ಚಾಮುಂಡೇಶ್ವರಕ್ಕೆ